ಇತ್ತೀಚೆಗೆ ಮಧ್ಯಪ್ರದೇಶದಲ್ಲಿ 12 ಮಕ್ಕಳು ಸಾವನ್ನಪ್ಪಿದ್ದಾರೆ. ಇದಕ್ಕೆ ಕಾರಣ ಏನು? ಮಕ್ಕಳಿಗೆ ಕೆಮ್ಮಿನ ಸಿರಪ್ ನೀಡಬಹುದಾ? ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೋಲ್ರಿಫ್ ಮತ್ತು ನೆಕ್ಸ್ಟೋಡಿಯಸ್ ಎಂಬ ಸಿರಪ್ನಲ್ಲಿ ಡೈಇಥಿಲೀನ್ ಗ್ಲೈಕಾಲ್ ಮತ್ತು ಎಥಿಲೀನ್ ಗ್ಲೈಕಾಲ್ ಎಂಬ ವಿಷಕಾರಿ ಕೆಮಿಕಲ್ ಪತ್ತೆಯಾಗಿರುತ್ತದೆ. ಇದನ್ನು ಆಂಟಿಫ್ರೀಸ್ ಬ್ರೇಕ್ ಫ್ಲೂಯಿಡ್ಗಳಲ್ಲಿ ಬಳಸಲಾಗುತ್ತದೆ. ಈ ಡೈಇಥಿಲೀನ್ ಗ್ಲೈಕಾಲ್ ಒಂದು ವಿಷಕಾರಿ ಅಂಶ. ನಮ್ಮ ದೇಹದಲ್ಲಿ ಇದು ಸಂಪೂರ್ಣ ಕಿಡ್ನಿ ಡ್ಯಾಮೇಜ್ ಅಥವಾ ಕಿಡ್ನಿ ಫೇಲ್ಯೂರ್, ಲಿವರ್ ಮತ್ತು ನರ್ವಸ್ ಸಿಸ್ಟಮ್ ಡ್ಯಾಮೇಜ್ ಮಾಡುತ್ತದೆ. ಚಿಕ್ಕ ಮಕ್ಕಳಲ್ಲಿ ಸ್ವಲ್ಪ ಪ್ರಮಾಣದಲ್ಲೂ ಇದರ ಸೇವನೆ ಮಾರಕವಾಗುತ್ತದೆ. ಇದನ್ನು ತಡೆಗಟ್ಟಲು ವಿವಿಧ ರಾಜ್ಯಗಳಲ್ಲಿ 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಬ್ಯಾನ್ ಮಾಡಲಾಗಿದೆ. ಹಾಗಾದರೆ ಮಕ್ಕಳಿಗೆ ಕೆಮ್ಮು ಬಂದಾಗ ಪೋಷಕರು ಏನು ಮಾಡಬೇಕು? ಕೆಮ್ಮು ಅನ್ನೋದು ಒಂದು ಪ್ರೊಟೆಕ್ಟಿವ್ ರಿಫ್ಲೆಕ್ಸ್. ಆದ್ದರಿಂದ ಕಾಫ್ ಸಪ್ರೆಸೆಂಟ್ ಹೆಚ್ಚಾಗಿ ಉಪಯೋಗಿಸಬಾರದು. ಕೆಮ್ಮು ಸೆಲ್ಫ್ ಲಿಮಿಟಿಂಗ್, ಅಂದರೆ ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗುತ್ತದೆ. ಆದ್ದರಿಂದ ಕೆಮ್ಮು ಕಫ ಬಂದಾಗ ಮನೆಯಲ್ಲಿ ಈ ಸ್ಟೆಪ್ಸ್ ಫಾಲೋ ಮಾಡಿ. ಆಗಾಗ ಬೆಚ್ಚಗಿರುವ ನೀರನ್ನು ಕುಡಿಸಿ. ಉಪ್ಪಿನ ನೀರಿನಲ್ಲಿ ಮುಕ್ಕಳಿಸಿ. ತಲೆಯನ್ನು ದಿಂಬಿನಿಂದ ಮೇಲಕ್ಕೆತ್ತಿ. ನೇಸಲ್ ಡ್ರಾಪ್ಸ್ ಅಥವಾ ಸ್ಪ್ರೇ ಉಪಯೋಗಿಸಿ. ಮೂಗನ್ನು ಮ್ಯೂಕಸ್ ಆಸ್ಪಿರೇಟ್ನಿಂದ ಸ್ವಚ್ಛಗೊಳಿಸಿ. ನಿಮ್ಮ ಮಗು 1 ವರ್ಷಕ್ಕಿಂತ ಮೇಲಿದ್ದರೆ ಜೇನುತುಪ್ಪವನ್ನು ಸ್ವಲ್ಪ ಬಿಸಿ ನೀರಿನೊಂದಿಗೆ ಕುಡಿಸಿ. ಕೆಮ್ಮು 3 ದಿನಕ್ಕಿಂತ ಹೆಚ್ಚಿಗೆ ಇದ್ದು ಉಸಿರಾಟ ತೊಂದರೆ ಇದ್ದಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸಿ.